ಕರ್ನಾಟಕ ಕೆಪಿಎಸ್ಸಿ ಭ್ರಷ್ಟಾಚಾರದ ವಿರುದ್ಧ ವಿವಿಧ ನ್ಯಾಯಾಲಯಗಳಲ್ಲಿ ಹೋರಾಟವನ್ನು ಮಾಡಿದಂಥದ್ದು. ಅದು ಕೆಇಟಿಯಿಂದ ಹಿಡಿದು ಹೈಕೋರ್ಟಿಂದ ಹಿಡಿದು ಸುಪ್ರೀಂ ಕೋರ್ಟ್ವರೆಗೆ. ಸೊ ಅದರಲ್ಲಿ 1998, 1999, 2004 ಬ್ಯಾಚ್ಗೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಲ್ಲಿ ಆ ನೇಮಕಾತಿಗಳು ಅಸಂವಿಧಾನಿಕ ಮತ್ತು ಕಾನೂನುಬಾಹಿರ ಅಂತೇಳಿ ಆದೇಶ ಆಗ್ತದೆ ಸುಪ್ರೀಂ ಕೋರ್ಟಿಂದ. ಸೊ ಇದೆಲ್ಲ ಸಿ ಎ ಡಿ ಮತ್ತು ಸತ್ಯಶೋಧನಾ ಸಮಿತಿ ಮಿಶ್ರ ಕಮಿಟಿ ಅಂತೇಳಿ ಮಾಡಿತ್ತು ಹೈಕೋರ್ಟು. ಆ ಎಲ್ಲ ವರದಿಗಳ ಆಧಾರದ ಮೇಲೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟು 1998 ಬ್ಯಾಚ್ನಲ್ಲಿ ಏನೆಲ್ಲ ಅಕ್ರಮ ಆಗಿತ್ತು ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮತ್ತು ಬದಲಿ ಪರಿಷ್ಕೃತ ಪಟ್ಟಿಯನ್ನು ಮಾಡಬೇಕು ಅಂತೇಳಿ ಆದೇಶ ಆಗ್ತದೆ. ಸೊ ಈಗ ನಾವು ಮೊನ್ನೆ ಕೂಡ ಒಂದು ಜಾಥಾವನ್ನು ಮಾಡಿದ್ದೋ ಮೈಸೂರಿನಿಂದ ಬೆಂಗಳೂರಿಗೆ 1998 ಬ್ಯಾಚು 99 ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿಗೊಳಿಸಬೇಕು ಅಂತೇಳಿ. ಅದರಲ್ಲಿ ಒಂದು ಬೇಡಿಕೆಯನ್ನು 24/2/2022 ಸರ್ಕಾರ ಆದೇಶ ಮಾಡಿದೆ. ಅದರಲ್ಲಿ ಬದಲು ಪಟ್ಟಿಯ ಪರಿಷ್ಕೃತ ಪಟ್ಟಿಯ ಪ್ರಕಾರ ಅಧಿಕಾರಿಗಳನ್ನು ಬದಲಿ ಹುದ್ದೆಗಳಿಗೆ ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದರಲ್ಲಿ ಹಾಕಿದ್ದೀನಿ ನಿಮಗೆ ಕಾಪಿ ಹಾಕಿದ್ದೀನಿ. ಅದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೂಡ ಹಾಕಿದ್ದೀನಿ ಒಂದು ಕಾಪಿ ನಿಮಗೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಆದೇಶದ ಪ್ರಕಾರ ಅವರು ಅನರ್ಹರು ಅಂತೇಳಿ ಈಗ ಸಾಬೀತಾಗಿದೆ. ಅವ್ರನ್ನ ಆ ಹುದ್ದೆಯಿಂದ ತೆಗೆದು ಅರ್ಹತೆ ಇರುವಂಥವ್ರನ್ನ ಆ ಹುದ್ದೆಗೆ ಕೊಡಬೇಕೀಗ ಸರ್ಕಾರ. ಆ ಕೆಲಸ ಮಾಡಬೇಕು, ಇದ್ರ ಜೊತೆನೆ ಮಾಡಬೇಕಾಯಿತು. 24ರಲ್ಲಿ ಆದೇಶ ಏನು ಮಾಡಿದ್ದೆ ಹಾಕಿದ್ದೀನಿ ಅದ್ರ ಜೊತೆನೆ ಮಾಡಬೇಕಾಯಿತು. ಆದರೆ ಯಾವುದೋ ಒದಡಕ್ಕೆ ಮಾಡದೆ ಸರ್ಕಾರ ಅವ್ರು ಇನ್ನೂ ಐ ಎ ಎಸ್ ಹುದ್ದೆಯಿಂದ ವಜಾ ಮಾಡಿಲ್ಲ. ಈ ಕೂಡಲೇ ಮೊನ್ನೆ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡ್ತಾ ಇದ್ದೀನಿ, 98 ಬ್ಯಾಚ್ನಲ್ಲಿ ಯಾರು ಅಕ್ರಮ ಫಲಾನುಭವಿಗಳು ಅಂತೇಳಿ ಅನರ್ಹರು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆಯೋ ಅವರನ್ನ ಜಿಲ್ಲಾಧಿಕಾರಿಗಳಾಗಿ ಸಚಿವಾಲಯದ ಕಾರ್ಯದರ್ಶಿಗಳಾಗಿ ಇನ್ನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಜುಡಿಷಿಯಲ್ ಹುದ್ದೆಗಳು ಅವೆಲ್ಲ ಒಬ್ಬ ಅಕ್ರಮವಾಗಿ ನೇಮಕ ಆಗಿರುವಂಥವನು ಜುಡಿಷಿಯಲ್ ಹುದ್ದೆಯಲ್ಲಿ ಕೂತ್ಕೊಂಡು ಆದೇಶಗಳನ್ನ ಮಾಡ್ತಾನೆ ಸರ್ಕಾರದ ಪರವಾಗಿ ಅಂತಂದರೆ ಅದು ಎಷ್ಟು ಮಟ್ಟಿಗೆ ಸ್ವಚ್ಛತೆ ಇರುತ್ತೆ ಅದಕ್ಕೆ ಅಂತೇಳಿ, ಇದು ನೈತಿಕತೆ ಪ್ರಶ್ನೆ.